ನಮಸ್ಕಾರ ವೀಕ್ಷಕರೇ, ಅಮ್ಮ ಕೈ ರುಚಿ ಅಮೃತಕ್ಕೆ ಸ್ವಾಗತ. ಇವತ್ತು ಚಿಕನ್ ಪಾಪ್ಕಾರ್ನ್ ಮಾಡೋದು ಹೆಂಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ, ಬನ್ನಿ. 3/4 kg ಚಿಕನ್ ಬೋನ್ಲೆಸ್ ತಕೊಂಡಿದ್ದೀನಿ ನೋಡಿ. ಈ ತರ ಪೀಸ್ ಹಾಕೈತೆ, ಈ ತರ ಲೆಂತ್ ಆಗಿ ಪೀಸು, ಈ ತರ ಪೀಸ್ ಹಾಕೈತೆ. ಇದನ್ನ ವಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ಈ ಚಿಕನ್ ಪಾಪ್ಕಾರ್ನ್ ಹೆಂಗ್ ಮಾಡ್ಬೇಕು, ಇದಕ್ಕೆ ಏನೇನ್ ಐಟಮ್ಸ್ ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅರ್ಧ ಸ್ಪೂನು, ಕಾಶ್ಮೀರಿ ಚಿಲ್ಲಿ ಪೌಡ್ರು 1 ಸ್ಪೂನು, ಇದು ಅಚ್ಚ ಖಾರದ ಪುಡಿ 1 ಸ್ಪೂನು, ಗರಂ ಮಸಾಲ ಅರ್ಧ ಸ್ಪೂನು, ಧನಿಯಾ ಪುಡಿ ಅರ್ಧ ಸ್ಪೂನು, ಅರಿಶಿನ ಪುಡಿ 1/4 ಸ್ಪೂನು, ಪೆಪ್ಪರ್ ಪೌಡ್ರು 1 ಅರ್ಧ ಸ್ಪೂನು, ಜೀರಿಗೆ 1 ಅರ್ಧ ಸ್ಪೂನು, ನೋಡಿ ಈ ಆನಿಯನ್ ಪೌಡ್ರು 1 ಅರ್ಧ ಸ್ಪೂನು, ಮೊಸರು ಅರ್ಧ ಕಪ್ಪು ಚಿಕ್ಕ ಕಪ್ಪಲ್ಲಿ, ಉಪ್ಪು ಸೇರಿ ಇವಾಗ ಮಿಕ್ಸ್ ಮಾಡೋಣ. ನೀರೇನಾನು ಬೇಕು ಅಂದ್ರೆ ಒಂದ್ಸೂರು ಹಾಕೊಂಡು, ಮೊಸರು ಹಾಕಿದ್ರಲ್ಲ, ಈ ಮೊಸರು ಹಾಕಿರೋದ್ರಲ್ಲೇ ಒಂದ್ ಸ್ವಲ್ಪ ನೀರ್ ಎತ್ಕೊಂಡಿದ್ದೀನಿ. ಒಂದ್ಸಾರಿ ಈ ತರ ಮಾಡಿದ್ದೀರಿ ಅಂದ್ರೆ ಮತ್ತೆ ನೀವು ಅಂಗಡಿಗೆ ಹೋಗ್ದಂಗೆ ನೀವೇ ಮನೇಲಿ ತಂದು ಮಾಡ್ಕೊಂತೀರಿ. ಆ ತರ ಇರ್ತೈತೆ, ತುಂಬಾ ಚೆನ್ನಾಗಿರ್ತೈತೆ. ಇದು ತುಂಬಾ ಗಟ್ಟಿ ಬೇಡ, ಒಂದ್ ಸ್ವಲ್ಪ ನೀರ್ ಇರ್ಬೇಕು ತ್ಯಾಮ. ಇವಾಗ ಇದಾಗೈತೆ, ಇದನ್ನ ಒಂದ್ ಅರ್ಧ ಅವರ್ ಫ್ರಿಜ್ ಅಲ್ಲಿ ಇಟ್ಬಿಡ್ತೀನಿ, ಚೆನ್ನಾಗಿ ಮಸಾಲೆ ಎಲ್ಲ ಹಿಡೀಲಿ. ನೋಡಿ, ಫ್ರಿಜ್ ನಾನು ಇಲ್ಲ ಅಂತಂದ್ರೆ ಇದು 1 ಅವರ್ ಹಂಗೆ ಇಟ್ಬಿಡ್ರಿ. ಫ್ರಿಜ್ ಇದ್ರೆ ಫ್ರಿಜ್ ಅಲ್ಲಿ ಒಂದು ಅರ್ಧ ಅವರ್ ಇಟ್ಬಿಡ್ರಿ. ಇದು ನೆನೆಯಲಿ ಚೆನ್ನಾಗಿ, ಆಮೇಲೆ ತೋರ್ಸ್ಕೊಡ್ತೀನಿ. ಮತ್ತೆ ಇನ್ನೊಂದು ಖಾಲಿ ಬೌಲ್ ತಕೊಂಡು ಅದರಲ್ಲಿ 1 ಕಪ್ಪು ಮೈದಾ ಹಿಟ್ಟು, 1 ಸ್ಪೂನು ಅಚ್ಚ ಖಾರದ ಪುಡಿ, ಸ್ಪೂನು ಕಾಶ್ಮೀರಿ ಚಿಲ್ಲಿ ಪೌಡ್ರು, ಅರ್ಧ ಸ್ಪೂನು ಶುಂಠಿ ಪೌಡ್ರು, ಅರ್ಧ ಸ್ಪೂನು ಬೆಳ್ಳುಳ್ಳಿ ಪೌಡ್ರು, ಒಂದು 1/4 ಸ್ಪೂನು ಗರಂ ಮಸಾಲ, ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು 1/4 ಸ್ಪೂನು ಉಪ್ಪು, ಇಷ್ಟು ಸೇರಿಸಿ ಮಿಕ್ಸ್ ಮಾಡೋಣ. ಇದಕ್ಕೆ ನೀರೇನು ಹಾಕೋದಿಲ್ಲ, ಇದು ಹಂಗೆ ಮಿಕ್ಸ್ ಮಾಡೋದು. ನೋಡಿ, ಪಾಪ್ಕಾರ್ನ್ ಚಿಕನ್ ಮಾಡಕ್ಕೆ ಈ ಪೌಡ್ರು ಇವಾಗ 15 ಸಿಕ್ಕಿದ್ದೀರಲ್ಲ ಚಿಕನ್ನ ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡಿ ಇದೆಲ್ಲ ಪೌಡ್ರೆಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ನೀರೇನು ಹಾಕೋದಿಲ್ಲ, ಹಿಂಗೆ ಇಡ್ತೀನಿ. ಆಮೇಲೆ ಅದೊಂದು 1/2 ಅವರ್ ಆದ್ಮೇಲೆ ತೋರಿಸ್ತೀನಿ ಹೆಂಗಿರ್ತದೆ, ಏನು ಮಾಡ್ಬೇಕು ಇದನ್ನ ಅಂತ. ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, 1/2 ಅವರ್ ತೆಗ್ದಿದ್ದೀನಿ. ಈಗ ಫ್ರಿಜ್ಜಲ್ಲಿ ಇಟ್ಟಿದ್ದೆ 1/2 ಅವರ್, ಇವಾಗ ತಗೊಂಡಿದ್ದೀನಿ. ಇವಾಗ ಅದನ್ನ ಮಾಡೋದು ನಾನು ಹೆಂಗ್ ಮಾಡ್ಬೇಕು ಏನು ಅಂತ ತೋರಿಸ್ತೀನಿ. ನೋಡಿ, ಇದು ಮಿಕ್ಸ್ ಮಾಡ್ಕೊಂಡಿದ್ದು ಪೌಡ್ರು, ಇದು ಮೈದಾ ಹಿಟ್ಟು ಹಾಕಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ನಲ್ಲ ನೋಡಿ. ಇದು ಇವಾಗ ಫ್ರಿಜ್ಜಾಗ ತೆಗೆದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಾಡೋದು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ, ಅದಕ್ಕೆ ಆಯಿಲ್ ಹಾಕ್ತೀನಿ ಫ್ರೈ ಮಾಡೋಕ್ಕೆ. ಆಯಿಲ್ ಹಾಕಿದ್ದೀನಿ. ಸ್ಟವ್ ಹಚ್ಚಿ ಮೀಡಿಯಮ್ ಆಗಿ ಸಣ್ಣಗೆ ಮಡಗಿದ್ದೀನಿ ಸ್ಟವ್. ಇದನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಪೀಸ್ ಈ ಥರ ಇದನ್ನ ಎತ್ಕೊಂಡು ನೋಡಿ ಇದರಲ್ಲಿ ಹಾಕ್ತೀನಿ.
ಇದಾಗ ಹಾಕಿ ನೋಡಿ ಚೆನ್ನಾಗಿ ಇದನ್ನ ನೋಡಿ ಈ ಥರ ಮಾಡ್ಬೇಕು. ಈ ಥರ ಮಾಡಿ ಚೆನ್ನಾಗಿ ನೀರು ಹೋಗೋವರೆಗೂ ಇದನ್ನ ಪ್ರೆಸ್ ಮಾಡಬೇಕು. ತ್ಯಾಮ ಇರೋ ಪೀಸ್ ಎತ್ಕೊಂಡು ಚೆನ್ನಾಗಿ ಈ ಥರ ಡ್ರೈ ಮಾಡ್ಕೊಬೇಕು. ಈ ಥರ ಚೆನ್ನಾಗಿ ಹಸಿಟ್ಟು ಇದಕ್ಕೆ ಅಂಟಬೇಕು. ನೋಡಿ ಈ ಥರ ಬರಬೇಕು ಪೀಸಲ್ಲಿ ಅಂಟ್ಕೊಂಡು. ಇವಾಗ ಇದನ್ನ ಇದರಲ್ಲಿ ಹಾಕ್ಕೊಂತೀನಿ ಚೆನ್ನಾಗಿ. ಇದೇ ಥರ ಇದು ನೋಡಿ ಪೀಸ್ ಇದೇ ಥರ ಎಲ್ಲನೂ ಪ್ರೆಸ್ ಮಾಡ್ಕೊಂಡು ಹಸಿಟ್ಟಲ್ಲಿ ಇಟ್ಕೊಬೇಕು. ಹಸಿಟ್ಟೆಲ್ಲ ಉದುರಿಸ್ಬಿಟ್ಟು ಇಟ್ಕೊಬೇಕು. ನೋಡಿ ಆಯಿಲ್ ಕಾದೈತೆ. ಇವಾಗ ನೋಡಿ ಒಂದೊಂದೇ ಅದರೊಳಗಡೆ ಬಿಡ್ತೀನಿ. ನೋಡಿ ಎಲ್ಲ ಉದುರಿಸ್ಬಿಟ್ಟು ನೋಡಿ ಈ ಥರ ಇರಬೇಕು. ಇದು ಬೇಯ್ಲಿ ಮೀಡಿಯಮ್ ಆಗಿ ಇಕ್ಕಿದ್ದೀನಿ. ಸ್ಟವ್ ಬೇಯ್ತಾ ಇರಲಿ. ಇದು ಬೇಯಬೇಕು, ನಿಧಾನವಾಗಿ ಬೇಯಬೇಕು. ಬೇಗ ಬೇಯಲ್ಲ ಇದು. ಸ್ವಲ್ಪ ನಿಧಾನವಾಗಿ ಒಂದು 2-3 ನಿಮಿಷ ಬೇಯಬೇಕಿದೆ. ಸ್ಟವ್ ತುಂಬ ಸ್ಲಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಸಿಮ್ಮಾಗ ಬೇಯಲಿ ಇನ್ನೂ ಸ್ವಲ್ಪ ಬೇಯಲಿ. ನೋಡಿ ಆಗೈತೆ, ತೆಗಿತಾ ಇದ್ದೀನಿ ಇವಾಗ. ಚೆನ್ನಾಗಿ ಒದ್ರುಬಿಟ್ಟು ನೋಡಿ ಈ ಥರ ಮಾಡಿ ಹಾಕಬೇಕು. ನೋಡಿ ಈ ಥರ ಮಾಡ್ಕೊಬೇಕು. ಚೆನ್ನಾಗಿ ಅದ್ದಿ ಇಟ್ಕೊಬೇಕು. ನೋಡಿ ಇದು ಆಗೈತೆ, ತೆಗಿತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿರ್ತದ. ಚೆನ್ನಾಗಿ ಒದ್ರಬಿಟ್ಟು ನೋಡಿ ಹಿಂಗೆ ಮಾಡಿ ಹಾಕಬೇಕು. ನೋಡಿ ಈ ಥರ ಒದ್ರಬೇಕು. ಹಸಿಟ್ಟಲ್ಲಿ ಚೆನ್ನಾಗಿ ಒದ್ರಕೊಂಡ್ಬಿಟ್ಟು ನೋಡಿ ಇದೆಲ್ಲ ಹಸಿಟ್ಟಲ್ಲೇ ಅದ್ಬಿಟ್ಟು ಇಟ್ಟಿರೋದು. ನೋಡಿ ಈ ಥರ ಮಾಡ್ಕೊಂಡು ಇಟ್ಕೊಂಡು ಚೆನ್ನಾಗಿ ನೋಡಿ ಒದ್ರಬೇಕು. ಚೆನ್ನಾಗಿ ಹಸಿಟ್ಟಲ್ಲಿ ಹಿಂಗೆ ಒತ್ತಬೇಕು. ಚೆನ್ನಾಗಿ ಒತ್ತಿ ಹಿಂಗೆ ಮಾಡಬೇಕು. ಚೆನ್ನಾಗಿ ಮಾಡಿ ನೋಡಿ ಈ ಥರ ಮಾಡ್ಕೊಂಡು ಒದ್ರಬೇಕು. ಹಸಿಟ್ಟು ಅದರಲ್ಲಿ ಇರೋದೆಲ್ಲ ಉದುರೋಗೋ ಥರ ನೋಡಿ ಒದ್ರಬೇಕು. ಇದೊಂದು 2 ನಿಮಿಷ ಬೇಯಬೇಕಾಗುತ್ತೆ. ಯಾಕಂದರೆ ಬಿರಿಯಾನಿ ಇದಾಗಲ್ಲ, ಮಾಂಸ ಅಲ್ಲ, ಸ್ವಲ್ಪ ಬೇಯಬೇಕು. ಈ ನೊರೆ ಎಲ್ಲ ಕಮ್ಮಿ ಆಗೋ ಟೈಮ್ಗೆ ನಾವು ತೆಗಿಯೋದು.
ನೋಡಿ ವೀಕ್ಷಕರೇ, ಪಾಪ್ಕಾರ್ನ್ ಚಿಕನ್ ರೆಡಿ ಆಗೈತೆ. ಇದು ಪಾಪ್ಕಾರ್ನ್ ಚಿಕನ್ ಅಂತ. ಇದನ್ನ ನೀವು ಅಂಗಡಿಗೆ ಹೋಗಿ ತಿನ್ನೋದಕ್ಕಿಂತ ಚಿಕನ್ ತಂದ್ಬಿಟ್ಟು ಮಾಡ್ಕೊಂಡ್ ಮನೆಯಾಗ ತಿಂದ್ರೆ ಎಲ್ಲಾರು ತಿನ್ಬೋದು. ತುಂಬಾ ತುಂಬಾ ಕ್ರಿಸ್ಪಿ ಇರ್ತದೆ, ತುಂಬಾ ಚೆನ್ನಾಗಿರ್ತದೆ, ತಿನ್ನಕ್ಕೂ ತುಂಬಾ ಟೇಸ್ಟಿ ಇರ್ತದೆ. ನಾನು ತೋರಿಸಿದ್ನೆಲ್ಲ ಮಸಾಲೆ ಎಲ್ಲ ಹಾಕೊಂಡು ಮಾಡ್ಕಂಡ್ರೆ ತುಂಬಾನೇ ಚೆನ್ನಾಗಿರ್ತೈತೆ. ನೋಡ್ರಿ, ನಿಮ್ಗೆ ತುಂಬಾ ಇಷ್ಟ ಆಗೈತೆ ಅನ್ಕೊಂತೀನಿ. ನೋಡಿ, ಸಾಸ್ ಐತೆ, ಸಾಸಲ್ಲಿ ಅದಕ್ಕೊಂದು ತಿನ್ಬೋದು, ತುಂಬಾ ಚೆನ್ನಾಗಿರ್ತದ. ನೋಡ್ರಿ, ಮನೆಯಲ್ಲೇ ಮಾಡ್ಕೊಳ್ರಿ, ನಾವು ಹೆಂಗ್ ಮಾಡಿದ್ರಂಗೆ. ನಿಮಗ್ ತುಂಬಾ ಇಷ್ಟ ಆಗಿರ್ತದೆ. ನೋಡಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ಸ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹೊಸದಾಗಿ ನಮ್ಮ ವಿಡಿಯೋ ನೋಡೋರು ಎಲ್ಲನು ಸಬ್ಸ್ಕ್ರೈಬ್, ಲೈಕ್ ಮಾಡ್ರಿ, ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಿ. ನೋಡಿ, ಚಿಕನ್ ಈ ತರ ಅದ್ಕೊಂಡು ನಿಮ್ಗೆ ಹೆಂಗ್ ಬೇಕೋ ಹಂಗೆ ತಿನ್ಬಹುದು. ನಾನ್ ತಿಂದಿಲ್ಲ, ನನ್ನ ಮಗನಿಗೆ ತಿನ್ನಿಸ್ತೀನಿ. ತಿನ್ಸಿದೀನಿ, ನಾನ್ ತಿಂದಿಲ್ಲ, ನನ್ ಮಗನಿಗೆ ತಿನ್ಸಿದ್ದೀನಿ. ತುಂಬಾ ಚೆನ್ನಾಗೈತೆ ಅಂತ ಹೇಳ್ತಾ ಇದ್ದಾನೆ. ಸೂಪರ್ ಆಗೈತೆ. ಮಾಡಿ ನೀವು ಒಂದ್ಸರಿ ತಿಂದು ನಮ್ಗೆ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸ್ಕೊಡ್ರಿ. ಸ್ವಲ್ಪ ನನ್ಗೆ ಸಾಸು ಅಂದ್ರೆ ನನ್ಗಾಗಲ್ಲ, ನಾನು ಹಂಗೆ ತಿಂತೀನಿ. ತುಂಬಾ ಚೆನ್ನಾಗೈತೆ, ಸೂಪರ್ ಆಗೈತೆ. ಮಾಡ್ರಿ ನೀವುನು ಮನೇಲಿ ಎಲ್ರೂ ತಿನ್ರಿ, ತುಂಬಾ ಚೆನ್ನಾಗೈತೆ. ಧನ್ಯವಾದಗಳು.